ಗುಡ್ ಮಾರ್ನಿಂಗ್ ಗೈಸ್, ವೆಲ್ಕಮ್ ಟು ಮೈ ನ್ಯೂ ಬ್ಲಾಗ್. ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಎದ್ದೆ ನಮ್ಮ ಹಸುಗಳನ್ನೆಲ್ಲ ಹಿಡ್ಕೊಂಡೋಗಿ ನಮ್ಮ ಫೀಲ್ಡಾಗ ಕಟ್ಟಾಕ್ಬಿಟ್ಟು ಹಂಗೆ ಸೂರ್ಯನ್ ನೋಡಿದ್ರೆ ಒಳ್ಳೆ ಎಳೆ ಬಿಸಿಲು ಸಾಕತ್ತಾಗಿತ್ತು. ಹಂಗೆ ಗೊಬ್ಬರ ಮುಟ್ಟಿಗೆ ಎತ್ಕೊಂಡು ತೋಟದಾಗ ಗೊಬ್ಬರ ಹಾಕಕ್ಕ ಅಂತ ಎತ್ಕೊಂಡು ಹೋದ್ನೆ. ಗಾಡಿನ ಎತ್ಕೊಂಡೋಗಿ ಮರಕೆಳಗ್ ನಿಲ್ಸ್ಬಿಟ್ಟು ಕೀ ಆಫ್ ಮಾಡ್ಬಿಟ್ಟು ಕೀನಾದ್ರೆ ಈಗ್ಬಿಟ್ಟೋದ್ನೆ. ಯಾಕಂದ್ರೆ ನಮ್ಮೂರಾಗ ಗಾಡಿನ ಯಾರು ಮುಟ್ಟೋದೇ ಇಲ್ಲ. ಯಾಕಂದ್ರೆ ಮೀಟರ್ ಬೇಕು, ಮೀಟರ್ ಟಾರ್ಪಲ್ ಎಲ್ಲ ನೀಟಾಗಿ ಹಾಕ್ಸ್ಬಿಟ್ಟು ನಾವು ಯಾವ ಗೊಬ್ಬರ ಹಾಕ್ತಿರೋದಂದ್ರೆ 15 DAP ಮತ್ತೆ 20 ಪಿಚ್ಚಕ ನಾವು ಯಾವ್ದು ಚಾಕು ಆಮೇಲೆ ಕುಡ್ಗೋಲು ಏನು ಯೂಸ್ ಮಾಡಂಗಿಲ್ಲ. ನಾವು ಕಲ್ಲೆತ್ಕೊಂಡು ಒಂದ್ ರೈಟ್ ಸೈಡ್ ಮಡ್ಕನ ಕೊಯ್ದ್ರೆ ಸಾಕು, ಅದೇ ನೀಟಾಗ ಬಿಚ್ಕೊಂತೈತೆ. ಹಿಂಗ್ ಹೇಳಿದ್ರೆ ಸಾಕು, ಬಿಚ್ಕೊಂಡ್ಬಿಡ್ತೈತೆ. ಸಾಲ್ ಮಾಡ್ಸಿ ಹಾಕ್ತಿರಿ, ಅದಕ್ಕೆ ಇಷ್ಟು ಗೊಬ್ಬರಗಳು ಹಾಕ್ತಾ ಇರೋದು. ಇದೇ ಲಾಸ್ಟ್ ಹಾಕೋದು, ಇನ್ನ ಗೊಬ್ಬರಗಳು ಏನು ಹಾಕಂಗಿಲ್ಲ. ಇನ್ನ ತೆನೆ ಬಿಟ್ಟಾಗ ತೆನಿಗೆ ಸ್ವಲ್ಪ ಬೂಸ್ಟ್ ಬಿಡ್ಬೇಕು ಅಷ್ಟೇ. ಎಲ್ಲ ಕುಂಬರ್ಸ್ಕೊಂಡು ಉಡ್ಡೆ ಹಾಕ್ಬಿಟ್ಟು ಪೆಳ್ಳಿಗ್ಲಿದ್ರೆ ಪೆಳ್ಳಿಗ್ನೆಲ್ಲ ಒಂದ್ ಚೀಲ್ದಾಗ ಹಾಕ್ಬಿಟ್ಟು ನೀಟಾಗಿ ಒಂದ್ ಕ್ಲೀನಾಗಿ ಒಂದ್ ಕಡೆಯಿಂದ ಹೊಡೆದ್ರೆ ಎಲ್ಲ ಪುಡಿ ಆಗೋತಾವ. ಪುಡಿಯಾಗಿದ್ದು ಹಿಂಗಿರ್ತದ, ನೀವೇ ನೋಡ್ರಿ. ಪುಡಿಯಾಗಿರೋದನ್ನ ಎತ್ಕೊಂಡು ಉಡ್ಡ್ಯಾಗ ಹಾಕೊಂಡು ಮತ್ತೆ ನೀಟಾಗಿ ಹಿಂಗೆ ಬಕೆಟಾಗಿ ಎತ್ಕೊಂಡು ಆ ಕಡೆಯಿಂದ ಈ ಕಡೆ ಸ್ವಲ್ಪ ಬೆರೆಸ್ಬಿಟ್ರೆ ಅದು ನೀಟಾಗಿ ಬೆರೆದು ಎಲ್ಲ DAP 20 15 ನೀಟಾಗಿ ಬೆರೆಸ್ಕೊಬೇಕು. ಒಂದ್ ಕಡೆಯಿಂದ ಅದನ್ನ ಹಿಂಗ್ ಬೆರೆಸ್ಕೊಬೇಕು. ಬೆರೆಸ್ಕೊಂಡು ಬಕೆಟ್ ಲೆಕ್ಕ ಎತ್ಕೊಂಡು ಸಾಲು ಲೆಕ್ಕ 10 ಎತ್ಕೊಂಡು ಹೋಗ್ಬೇಕು. ಯಾಕಪ್ಪ 2 ಬಕೆಟ್ ಎತ್ಕೊಂಬತ್ತಿರೋದಂದ್ರೆ ಗೊಬ್ಬರ ಉಡ್ಡೆ ಅಲ್ಲಿರೋದು, ಅಲ್ಲಿಂದ ಇಲ್ಕೆ 2 ಬಕೆಟ್ ಎತ್ಕೊಂಬತ್ತಿರೋದು. ಗೊಬ್ಬರ ಸಾಲಾಕ ನೀಟಾಗಿ ಹಿಂಗ್ ಹಾಕಬೇಕು ನೋಡ್ರಿ. ಗೊಬ್ಬರ ಒಬ್ಬನೇ ಹಾಕ್ತಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು. ಆದ್ರೆ ಯಾಕಪ್ಪ ಗೊಬ್ಬರ ಬೇಗ ಹಾಕೊಡ್ತಾ ಇರೋದಂದ್ರೆ ಸಾಲ್ ಮಾಡಕ್ ಬಂದ್ಬಿಡ್ತಾರ. ಯಾಕಪ್ಪ ಸಾಲ್ ಮಾಡಿಸ್ತಾ ಇರೋದಂದ್ರೆ ಗಾಳಿ ಬರ್ತದ. ಇವಾಗ ಗಾಳಿ ಮಳೆ, ಇವಾಗ ಗಾಳಿ ಬಂದ್ರೆ ನೋಡಿ ಗಿಡಗಳೆಲ್ಲ ಹಿಂಗ್ ವಾಲ್ಕೊಂಡ್ಬಿಡ್ತಾವ. ಗಾಳಿ ನಮ್ದು ತೋಟ ಪಕ್ಕದಾಗ ಯಾವ ಗಿಡಗಳು ಮರಲಿಲ್ಲ. ಅದಕ್ಕೆ ನಾನು ಕೆಲಸ ಮಾಡ್ತಾ ಫುಲ್ ಬೇವ್ರ ನೀರ ಕಿತ್ಕೊಂಡ್ಬಿಟ್ಟಿದ್ವು. ಇನ್ನ ಗೊಬ್ಬರ ಆಗ್ತಾ ಇದ್ದಂಗೆ ನಮ್ಮೂರ ಹೆಣ್ಣವರು ಬಂದ್ಬಿಟ್ರ ಸಾಲ್ ಮಾಡಾಕ. ನನ್ ಬೆಂಗಳೂರಾಗಿದ್ದ ಕಾಲಲ್ಲಿ ಹೆಂಗಿರ್ತಾವ ಇವಾಗ ನೋಡಿ ಹೆಂಗವೆ. ಆ ಕಡೆಯಿಂದ ಹೆಣ್ಣವ್ರು ಸಾಲ್ ಮಾಡ್ತಾ ಇದ್ರು. ನೀರಿಲ್ಲ ಅಪ್ಪೆ, ನೀರ್ ತಗೊಂಬೋಗು ಅಂತ ಕಳ್ಸಿದ್ರು. ನಾನ್ ಗಾಡಿ ಎತ್ಕೊಂಡು ಮನೆ ಕಡೆ ಹೊರಟ್ನೆ. ಮನೆ ಕಡೆಗೆ ಬರೋವಾಗ ಒಂದ್ ಚಿಟ್ಟೆ ಬಂದೆ ನನ್ನ ಮ್ಯಾಗ ಬಿದ್ದೋಗ್ಬಿಟ್ಟದೆ. ನೋಡ್ರಿ ಹೆಂಗದೆ, ಚೆನ್ನಾಗೈತಲ್ಲ. ಮನೆಗ್ ಹೋದ್ರೆ ಮನೆಗ ನೀರ್ ಇರಿಲ್ಲ. ಅದಕ್ಕ ಗಾಡಿ ಎತ್ಕೊಂಡು ಮತ್ತೆ ನೀರ್ ಹಿಡ್ಕೊಂಬರೋಣ ಫಿಲ್ಟರ್ ಹತ್ರಕ್ ಹೋದ್ನೆ. ನೀರ್ ಹಿಡ್ಕೊಂಡು 5 ರೂಪಾಯಿ ಕಾಯಿನ್ ಹಾಕಿ ಇತ್ಕೊಂಡ್ ತಿರ್ಗಾ ರಿಟರ್ನ್ ಮನೆ ಕಡೆ ಬಂದ್ರೆ ಬರೋವಾಗ ನಮ್ಮೂರ್ ಕೆರೆ ನೋಡಿದ್ನೆ. ನೋಡ್ರಿ ನಮ್ಮೂರಾಗ ಕೆರೆಗ ನೀರೇ ಖಾಲಿ ಆಗ್ಬಿಟ್ಟವೆ. ಕೆರೆಗ್ ನೀರಿಲ್ಲ ಅನ್ಬಿಟ್ಟು ನಮ್ಮೂರ ಐಕ್ಳು ಕೆರೆಗ ಫೀಲ್ಡ್ ಮಾಡ್ಕೊಂಡ್ಬಿಟ್ಟವ್ರ, ಕ್ರಿಕೆಟ್ ಫೀಲ್ಡ್. ಮನೆಗ್ ಬಂದು ಒಂದ್ ಬಾಟ್ಲ್ ಹಾಕ ನೀರ್ ಹಿಡ್ಕೊಂಡು ಮತ್ ತೋಟದಕ್ಕೆ ಎತ್ಕೊಂಡು ಹೋದ್ನೆ. ತೋಟದಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಕೈ ಕೊಟ್ಬಿಟ್ಟು ಗೊಬ್ಬರ ಹಾಕಿದ್ದೆಲ್ಲ ಮುಗಿತು ಅಂದ್ಬಿಟ್ಟು ಚೀಲಗಳೆಲ್ಲ ನೀಟಾಗಿ ಸುತ್ಕೊಂಡು ಬಕೆಟ್ ಹಾಕೊಂಡೆ. ಬಕೆಟ್ ಹಾಕಿ ಬಕೆಟ್ ನ ಸ್ವಲ್ಪ ಸೈಡ್ ಆಗಿ ಹಾಕಿ ಇನ್ನು ತೆಮ್ಡಿಗೆ ಕೀಳೋದಿತ್ತು. ತೆಮ್ಡಿಗ್ಲಿ ಯಾಕಪ್ಪ ಕೀಳೋದಂದ್ರೆ ಅದ್ರಕ್ಕ ಕೆಳಗಡೆಯಿಂದ ಹುಳುಗಳು ಬೀಳ್ತಾವ. ನಾವು ಮದ್ದೊಡೆವಾಗ ಮ್ಯಾಗಿಂದಕ್ ಮಾತ್ರ ತೋರಿಸಿರ್ತೀವಿ, ಕೆಳಗಡೆಯಿಂದ ತಪ್ಪ ಇರ್ತಾವ. ಅವು ಹುಳುಗಳು ಉಟ್ಕೊಂಡು ಮ್ಯಾಕ್ ಬರ್ತಾವ. ಹೆಣ್ಣವರು ತಿರ್ಗಾ ಈ ಕಡೆಯಿಂದ ಸಾಲ್ ನೀಟಾಗಿ ಮಾಡ್ತಾ ಇದ್ರು. ಸಾಲ್ ಮಾಡಿದ್ ನೋಡಿ ಹಿಂಗಿತ್ತು. ಬೇಸಿಗೆ ಕಾಲದಾಗ ಫುಲ್ ನೀರ್ ಬೇಕಾಗ್ತದ. ಅದಕ್ಕೆ ನೀರೆಲ್ಲ ಖಾಲಿ ಮಾಡಿ ಹಾಕಿದ್ರು. ನಾನು ಗಾಡಿದಕ ಹಿಂಗ ಲಾಕ್ ಬಿಚ್ಚಿ ಲಾಕ್ನ ಹಿಂಗ್ ತಗಲಾಕೊಂಡು ಎತ್ಕೊಂಡು ನೀರ್ ಖಾಲಿ ಆಗಿತ್ತು ಅಂದ್ಬಿಟ್ಟು ನೀರ್ ಎತ್ಕೊಂಬರಕ್ ಹೊಲ್ಟೆ. ಗಾಡಿ ಮ್ಯಾಗ ಮುಂದ್ಗಡೆ ಇದ್ ಬಕೆಟ್ ಇಕ್ಕೊಂಡು ಇದಕ್ಕ ಜಾಗ ಸಾಲಿಲ್ಲ. ಅದಕ್ಕೆ ಹಿಂದ್ಗಡೆಗ ಅದನ್ನ ತಗ್ಲಾಕಿದ್ ನೀರ್ ಕ್ಯಾನ್ನ ಮಂತಕ್ ಹೋದ್ರೆ ನಮ್ಮನು ಮುದ್ದೆ ಆಗದೆ ಊಟ ತಿನ್ಕೊಂಡು ಹೊರಟೋಗು. ಹಂಗೆ ಅವ್ರಿಗೂ ಊಟ ಎತ್ಕೊಂಡು ಹೋಗು ಅಂತ ಹೇಳಿದ್ರು. ಹಂಗೆ ಅವ್ರಿಗೂ ಊಟ ಎತ್ಕೊಂಡ್ ಬಂದೆ. ಅವ್ರ ಕೈ ಕೊಟ್ಬಿಟ್ಟು ಸ್ವಲ್ಪ ಮೇವ್ ಬೇಕಾಯ್ತು ಅಂದ್ರೆ ಮೇವ್ ಕೊಯ್ಕೊಂಬರಕ್ ಬಂದೆ. ಮೇವ್ ಕೊಯ್ಕೊಂಡು ಸ್ವಲ್ಪ ಫುಲ್ ಬಿಸಿಲು ಇತ್ತಲ್ಲ, ಬಿಸಿಲಿಗ ಫುಲ್ ನೀರ್ ಕಿತ್ಕೊಂಡ್ಬಂದ್ಬಿಟ್ಟಿದ್ವು. ಮೇವ್ನೆಲ್ಲ ಎತ್ಕೊಂಡೋಗಿ ಮಂತೆ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಿರ್ಲಿ ಅಂದ್ಬಿಟ್ಟು ಫಂಟ ಜ್ಯೂಸ್ ಕುಡ್ಕೊಂಡು ಟಿವಿ ನೋಡ್ಕೊಂಡು ಸ್ವಲ್ಪ ತಿದ್ಬಿಟ್ಟು ತಣ್ಪೋತ್ನಾಗ ತಿರ್ಗಿ ಟ್ರ್ಯಾಕ್ಟರ್ ಹಾಕೊಂಡು ತೋಟದ್ರಕ್ ಹೋದ್ರೆ ಈ ಕಡೆಯಿಂದ ಕೂಕೊಂಬತ್ತಿದ್ರು. ಈ ಕಡೆಯಿಂದ ಇನ್ನ ಬಿಸಿಲಿತ್ತು. ನಾನು ನಮ್ ತಾತನ ಹೋಗಿ ಮೇವ್ ಸ್ವಲ್ಪ ಕೊಯ್ಕೊಂಡು ಟ್ರ್ಯಾಕ್ಟ್ರಿಕ್ ಲೋಡ್ ಮಾಡ್ಕೊಂಡು ಮ್ಯಾಕ್ ನೋಡಿದ್ರೆ ಫುಲ್ಲು ಕೌಕೊಂಬಿಟ್ಟಿತ್ತು. ಸಾಕಿ ಇವತ್ತು ಅಂದ್ಬಿಟ್ಟು ನಮ್ ತಾತನ ಹಿಂದ್ಗಡೆ ಎತ್ತಾಕೊಂಡು ನಾನು ಟ್ರ್ಯಾಕ್ಟರ್ ಮುಂದ್ಗಡೆ ಕುತ್ಕೊಂಡು ಎತ್ತಾಕೆ ಬಂದ್ಬಿಟ್ರೆ. ಯಾಕಪ್ಪ ಇಷ್ಟು ಗಲೀಜ್ ಐತೆ ಅಂದ್ರೆ ಟ್ರ್ಯಾಕ್ಟರ್ ಮ್ಯಾಗ ಜಾಸ್ತಿ ದಿನ ಆದ್ಮೇಲೆ ಎತ್ತ ಇರೋದು ಟ್ರ್ಯಾಕ್ಟ್ರೆ. ಎತ್ಕೊಂಡಾಗ ಅನ್ಲೋಡ್ ಮಾಡಿದ್ನೆ. ಇವತ್ತಿಂದಿಷ್ಟೇ, ನಾಳೆ ಸಿಕ್ಕನ. ಬೈ ಬಾಯ್.